ಹಾಲು ಹಿಡ್ಕೊಂಡು ನಿಂದಿರ್ತೀಯಲ್ಲಮ್ಮ. ನೀನಂತ ತಾಯಿ ಸಿಗ್ಬೇಕಾದ್ರೆ ನಾನು ಬಹಳ ಬಹಳ ಪುಣ್ಯ ಮಾಡಿರ್ಬೇಕಮ್ಮ. ಅಮ್ಮ ಅಮ್ಮ, ಹೌದಪ್ಪ, ನನ್ನಂತಹ ತಾಯಿ ಈ ಪ್ರಪಂಚದಲ್ಲಿ ನಿನಗೆ ಎಲ್ಲಿ ಸಿಗೋದಿಲ್ಲ. ಮಗನ ಮೇಲೆ ಮಮಕಾರ ಹೆಚ್ಚಾಗಿ ಇಂಥ ಹಾಲು ಕುಡಿಸುವ ತಾಯಿಯಂದ್ರೆ ನೀನು ಎಲ್ಲೂ ಕಂಡಿರ್ಲಿಕ್ಕಿಲ್ಲ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ನೀನು ಪುಣ್ಯನು ಇಲ್ಲ, ನಿನ್ನನ್ನು ಹೆತ್ತದ್ದು ನನ್ನ ಪುಣ್ಯನು. ಆ ದೇವರಿಗೆ ಗೊತ್ತಪ್ಪ, ಆ ದೇವರಿಗೆ ಅಮ್ಮ, ನಿಮ್ಮಂತ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕೆ ನಾನು ಪುಣ್ಯ ಮಾಡಿದ್ದೀನಮ್ಮ. ಆದ್ರೆ ಅಮ್ಮ, ನಿಮಗೆ ಒಂದು ಸತ್ಯ ಹೇಳ್ಬೇಕಂತ ಆಸೆ ಆಗಿದೆಮ್ಮ. ಇಂಥ ಒಂದು ದೊಡ್ಡ ಮನೆತನದಲ್ಲಿ ಹುಟ್ಟಿದ ನಾನು ಏನೋ ಒಂದು ತಪ್ಪು ಮಾಡಿಬಿಟ್ಟಿದ್ದೀನಮ್ಮ. ನೀನು ಮಾಡಿದ ತಪ್ಪಾದ್ರೆ ಏನು, ಅದು ಅದು ನಂಗೆ ಗೊತ್ತಾಗ್ಬೇಕಲ್ಲಪ್ಪ. ನಾನು ಹೇಗೆ ಹೇಳಮ್ಮ ನಿನಗೆ? ನನ್ಗೆ ಹೇಳಕ್ ಮನಸ್ಸು ಬರ್ತಾ ಇಲ್ಲ. ಆದ್ರೂ ನಾನು ಹೇಳ್ಬೇಕು, ನನ್ನ ಪಾಪ ಪರಿಹಾರ ಮಾಡ್ಕೋಬೇಕು. ಅಮ್ಮ, ಇವತ್ತು ನನ್ನ ಬರ್ತ್ಡೇ. ಪಾಪ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ಲ, ನಾನು ಹುಟ್ಟಿದ ಹಬ್ಬ ದಿನ ಇವತ್ತು. ನಾನು ಸತ್ಯ ಹೇಳಿ ಅಮ್ಮ ನಾನು ಪುನರ್ಜನ್ಮ ಪಡಿಬೇಕು. ಆಮೇಲೆ ಅಮ್ಮ, ನಾನು ಇರೋ ಸತ್ಯ ಎಲ್ಲ ಹೇಳ್ಬಿಟ್ಟು ಅಮ್ಮ ನಾನು ಇವತ್ತು ಹೊಸ ಹೊಸ ಮನುಷ್ಯ ಆಗ್ಬೇಕಮ್ಮ. ಅಮ್ಮ, ನೀನ್ ಅದು ಏನಂತ ನನ್ನ ಮುಂದೆ ಹೇಳಪ್ಪ. ಹಾಗಿದ್ದಮ್ಮ, ನಾನಿವತ್ತು ನಾನು ನಿಜವಾಗ್ಲೂ ನಾನು ಪುಣ್ಯ ಮಾಡಿ ಹುಟ್ಟಿದ್ದೀನಿ ಅಮ್ಮ. ನಿಮ್ಮಂತ ಹೊಟ್ಟೆ ಹುಟ್ಟೋದಕ್ಕೆ ನಾನು ಪುಣ್ಯ ಮಾಡಿದ್ದೀನೋ, ನಿಮ್ಮ ಮಗನಾಗಿ ಹುಟ್ಟಿ ನಾನು ಮಾಡಬಾರ್ದು ತಪ್ಪು ಮಾಡಿದ್ದೀನಮ್ಮ. ಅಮ್ಮ ನೋಡು, ಎಲ್ಲ ಮಕ್ಕಳು ಬರೋಕಿನ ಮುಂಚೆ ಅಮ್ಮ ಹಾಲು ಕೊಡು ಹಾಲು ಕೊಡು ಅನ್ನೋ ಮುಂಚೆ ಯಾರು ಹಾಲು ಕೊಡಲ್ಲ. ಆದ್ರೆ ನನ್ನ ತಾಯಿ ಅಮ್ಮ, ನೀನು ಹಾಲು ತಗೊಂಡು ಹಾಲು ಕೊಡಿ, ಚೆನ್ನಾಗಿರು, ನೀನು ಒಳ್ಳೆ ಮನುಷ್ಯ ಆಗು, ನೀನು ಶಕ್ತಿ ಬರಲಿ ಅಂತೆಲ್ಲ ಮಾಡ್ತೀರಮ್ಮ. ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೀನಮ್ಮ, ಪುಣ್ಯ ಮಾಡಿದ್ದೀನಿ. ಆದ್ರೆ ಅಮ್ಮ, ನಾನು ಸತ್ಯ ಹೇಳ್ಬೇಕಮ್ಮ ನಿನಗೆ. ಅದೇನು ಅಮ್ಮ? ಅಮ್ಮ, ನಿನ್ ಕನ್ನಡ ನೀರು ನಿನಗೆ ಹಾಲು ಕೊಡಿಸ ಸಂತೋಷಕ್ಕಾಗಿ ನೀನ್ ಈ ಸತ್ಯ ಹೇಳ್ಬೇಕಂದ್ರಿಯಲ್ಲ, ಅದು ಏನಂತ ನನ್ನ ಮುಂದೆ ಒಂದು ನಿನಗೆ ಪುನರ್ಜನ್ಮ ಸಿಕ್ಕಿದೆಯಮ್ಮ. ನಾನು ಒಳ್ಳೆ ಮನುಷ್ಯ ಆಗ್ಬೇಕಮ್ಮ. ನಾನು ಮಾನವಂತರ ಮನೆತನದ ಈ ಧನರಾಜನ ಮಗ ಅಂದ್ರೆ ಇಡೀ ನಮ್ಮ ಕರ್ನಾಟಕ ಹಾಡು ಹೊಗಳ್ಬೇಕಮ್ಮ, ಅಂತ ಮನುಷ್ಯ. ಆದ್ರೆ ನಾನು ಮಾಡಬಾರ್ದು ತಪ್ಪು ಮಾಡಿದ್ದೀನಮ್ಮ. ನಾನು ಬಡತನ